Hi my dear students, welcome back to your English online class. In the previous class I was completed the lesson cooking the khichdi and also I gave notes for this lesson. Okay, today I am going to start new topic there in your textbook, that is poem The Water Cycle. Okay, nanu ee dina water cycle ana poem na maartta idini. First I read the poem. When I was young, I used to think that water came from the kitchen sink. But now I am older and I know that water comes from rain and snow. It stays there waiting in the sky, in clouds above our world so high. And when it falls, it flows along and splashes out a watery song. As each raindrop is joined by more and rushes to the ocean shore, or to a lake, a brook, a stream from which it rises just like steam. But while it's down here, what do you think? Some does go to the kitchen sink. This poem is written by Helen H. Moore. Okay, this ee poem na barthiraru Helen H. Moore anaru. Okay, she was born in Glasgow, Scotland. Okay, Scotland alli uttiranthu Glasgow anna place. Okay, once again I will read the poem. When I was young, I used to think that water came from the kitchen sink, but now I am older and I know that water comes from rain and snow. It stays there waiting in the sky, in clouds above our world so high, and when it falls, it flows along and splashes out a watery song. As each raindrop is joined by more and rushes to the ocean shore, or to a lake, a brook, a stream from which it rises just like steam. But while it's down here, what do you think? Some does go to the kitchen sink. Helen H. Moore. Okay, did you ever stop to think about where ಆರ್ ವಾಟರ್ ಕಮ್ಸ್ ಫ್ರಮ್? ನಿಮಗೆ ಈ ನೀರು ಎಲ್ಲಿಂದ ಬರುತ್ತೆ ಅಂತ ನಿಮಗೆ ಯಾವಾಗಲಾದರೂ ನೀವು ಯೋಚನೆ ಮಾಡಿದ್ದೀರಾ? ದ ವಾಟರ್ ದಟ್ ಯು ಸಿ ಇನ್ ಬಾಟಲ್ಸ್, ಕ್ಯಾನ್ ಆ್ಯಂಡ್ ಒನ್ ಆಫ್ ಪಾರ್ಟ್ ಆಫ್ ಕ್ಲೌಡ್ಸ್ ಆ್ಯಂಡ್ ಸ್ನೋ. ಈಗ ನೀವು ನೋಡಿರ್ತೀರಲ್ವಾ ವಾಟರ್ ಎಲ್ಲಿ ನೋಡಿರ್ತೀರಾ? ಬಾಟಲ್ಸಲ್ಲಿ ನೋಡಿರ್ತೀರಾ, ಕ್ಯಾನ್ಸಲ್ಲಿ ನೋಡಿರ್ತೀರಾ ಅಲ್ವಾ? ಆ್ಯಂಡ್ ಮೇ ಒನ್ ಆಫ್ ಪಾರ್ಟ್ ಆಫ್ ಎ ಕ್ಲೌಡ್ ಆರ್ ಸ್ನೋ. ಆದರೆ ಬಾಟಲ್ಸ್ ಕ್ಯಾನ್ಸಲ್ ನೋಡಿರ್ತೀರಾ, ಆದರೆ ಕ್ಲೌಡ್ಸ್ ಮತ್ತು ಸ್ನೋನಲ್ಲೂ ಕೂಡ ಇರುತ್ತೆ ವಾಟರ್ ಅಂತ ನಿಮಗೆ ಗೊತ್ತಿರುತ್ತಲ್ವಾ? ಆರ್ ಈವನ್ ದ ಓಷನ್ಸ್, ಓಷನ್ಸ್ ಸಾಗರಗಳಲ್ಲಿ ಸಮುದ್ರಗಳಲ್ಲೂ ಕೂಡ ನೀರಿರುತ್ತೆ ಅಂತ ನಿಮಗೆ ಯೋಚನೆ ಮಾಡಿರ್ತೀರಲ್ವಾ? ಯು ಮಸ್ಟ್ ಹ್ಯಾವ್ ಸೀ ವಾಟರ್ ಇನ್ ದ ಓಷನ್ಸ್, ರಿವರ್ಸ್ ಆ್ಯಂಡ್ ಲೇಕ್ಸ್. ನೀವು ಓಷನ್ಸ್ ಸಾಗರಗಳಲ್ಲಿ, ರಿವರ್ಸ್ ನದಿಗಳಲ್ಲಿ ಮತ್ತು ಲೇಕ್ಸ್ ಗಳಲ್ಲೂ ಕೂಡ ನೀವು ನೀರನ್ನ ನೋಡಿರ್ತೀರ. ದಸ್ ವಾಟರ್ ಎವೋಪರೇಟ್ಸ್ ಆರ್ ಟರ್ನ್ಸ್ ಇನ್ ಟು ವಾಟರ್ ವೇಪರ್. ಆ ಯಾವುದು ಓಷನ್ಸ್ ನೀರು, ರಿವರ್ಸ್ ಮತ್ತು ಲೇಕ್ಸ್ಗಳಲ್ಲಿರೋಂಥ ನೀರುಗಳು ಏನಾಗುತ್ತೆ, ಎವೋಪರೇಟ್ಸ್ ಆವಿಯಾಗಿ ಆ್ಯಂಡ್ ಟರ್ನ್ಸ್ ಇನ್ ಟು ವಾಟರ್ ವೇಪರ್. ವಾಟರ್ ವೇಪರ್ ಆಗಿ ನೀರು ಆವಿಯಾಗುತ್ತೆ. ಓಕೆ, ದೀಸ್ ವಾಟರ್ ವೇಪರ್ಸ್ ದೆನ್ ಗೋಸ್ ಅಪ್ ಇನ್ ದ ಸ್ಕೈ ಆ್ಯಂಡ್ ಫಾರ್ಮ್ಸ್ ಕ್ಲೌಡ್ಸ್. ಈ ವಾಟರ್ ವೇಪರ್ಸ್ ಎಲ್ಲ ಏನಾಗುತ್ತೆ, sky, it goes up in the skies, aakashakke talputte and forms clouds. Adrinda yen form agutte, clouds modagalu form agutte. Okay, these clouds rain down on earth. Ee modagalinda matte bhoomi mele maleyagi barutte anta. This is water cycle. Okay, idakke naavu water cycle anta heltivi. Okay, ಈಗ ನೀವು ವಾಟರ್ ಸೈಕಲ್ ಅರ್ತ್ ಮೇಲೆ ಹೇಗೆ ಬರುತ್ತೆ ಅಂದರೆ ರೈನ್ ಆಗೂ ಬರುತ್ತೆ, ಸ್ನೋ ಆಗಿ ಬೀರುತ್ತೆ, ಮಂಜು ಆಗಿ ಬೀರುತ್ತಲ್ವಾ? ನೆಕ್ಸ್ಟು
Sometimes when it becomes very cold, water in the clouds fall down as snow. Sometimes when it becomes very cold, weather cold ಇದ್ದಾಗ water ಏನಾಗುತ್ತೆ, water in the clouds, clouds ಅಲ್ಲಿರೋಂತಹ ನೀರು ಏನಾಗುತ್ತೆ, falls down as snow, ಮಂಜಿನ ತರ ನೀರು ಬೀಳುತ್ತಂತೆ. ಓಕೆ, ಇಟ್ ಟರ್ನ್ಸ್ ಇನ್ ಟು ವಾಟರ್ ವಿಚ್ ಫ್ಲೋಸ್ ಇನ್ ಟು ಓಷನ್ಸ್ ರಿವರ್ಸ್ ಆ್ಯಂಡ್ ಲೇಕ್ಸ್. ನೆಕ್ಸ್ಟ್ ಏನಾಗುತ್ತೆ, ಅದು ಇಟ್ ಟರ್ನ್ಸ್ ಇನ್ ಟು ವಾಟರ್, ನೀರಾಗಿ ಕನ್ವರ್ಟ್ ಆಗುತ್ತೆ, ಯಾವುದು, ಸ್ನೋ. ಓಕೆ, ಸ್ನೋ ಇದ್ದಿದ್ದು ವಾಟರ್ ಕನ್ವರ್ಟ್ ಆಗಿ ವಿಚ್ ಫ್ಲೋಸ್ ಇನ್ ಟು ಓಷನ್ಸ್ ರಿವರ್ಸ್ ಆ್ಯಂಡ್ ಲೇಕ್ಸ್, ಅದು ನೀರಾಗಿ ಕನ್ವರ್ಟ್ ಆಗಿ ಎಲ್ಲಿಗೆ ಹರಿದೋಗುತ್ತೆ, ಓಷನ್ಸ್ಗೆ ಹೋಗುತ್ತೆ, ರಿವರ್ಸ್ ಸೇರುತ್ತೆ ಮತ್ತು ಲೇಕ್ಸ್ಗೆ ಸೇರುತ್ತೆ. ದ ವಾಟರ್ ಸೈಕಲ್ ಡಿಸ್ಕ್ರೈಬ್ಸ್ ಹೌ ವಾಟರ್ ಚೇಂಜಸ್ ಇಟ್ಸ್ ಫಾರ್ಮ್ಸ್ ಆ್ಯಂಡ್ ಸೈಕಲ್ ಕಂಟಿನ್ಯೂಸ್. ಇದರಿಂದ ನೀವು ವಾಟರ್ ಸೈಕಲ್ ಅಂದರೆ ನಿಮಗೆ ಏನು ಗೊತ್ತಾಗುತ್ತೆ ಅಂದರೆ ಹೌ ವಾಟರ್ ಚೇಂಜಸ್, ವಾಟ್ ನೀರು ಹೇಗೆ ಚೇಂಜಸ್ ಆಗುತ್ತೆ, ಚೇಂಜಸ್ ಇಟ್ಸ್ ಫಾರ್ಮ್ಸ್, ಅದು ಫಾರ್ಮ್ಸ್ನ ಹೇಗೆ ಚೇಂಜ್ ಮಾಡಿಕೊಳ್ಳುತ್ತೆ ಆ್ಯಂಡ್ ಕಂಟಿನ್ಯೂ ದ ಸೈಕಲ್, ಅದು ವಾಟರ್ ಸೈಕಲ್ನ ಹೇಗೆ ಕಂಟಿನ್ಯೂ ಮಾಡುತ್ತೆ ಆ್ಯಸ್ ಇಟ್ ಈಸ್ ಅಂತ ಈ ಪೋಯಮಲ್ಲಿ ನೀವು ಕಲಿತೀರ. ಓಕೆ, ನೌ ಲೆಟ್ಸ್ ರೀಡ್ ಅಬೌಟ್ ದಿಸ್ ವಾಟರ್ ಸೈಕಲ್ ವಿತ್ ದ ಹೆಲ್ಪ್ ಆಫ್ ದಿಸ್ ಪೋಯಮ್. ಈ ಪೋಯಮ್ ಮೂಲಕ ವಾಟರ್ ಸೈಕಲ್ ಹೇಗೆ ಆಗುತ್ತೆ ಅಂತ ಈಗ ಕಲಿಯೋಣ. ನಾನು ಇಲ್ಲಿ ತನಕ ಹೇಳಿದ್ದು ವಾಟರ್ ಸೈಕಲ್ ಹೇಗೆ ಆಗುತ್ತೆ ಅಂತಲ್ವ, ಕೆಲವು ಸರಿ ಸ್ನೋ ರೀತಿ ಬರುತ್ತೆ, ಕೆಲವು ಸರಿ ಕೋಲ್ಡ್ ಇದ್ದಾಗ ಸ್ನೋ ರೀತಿ ಬೀಳುತ್ತೆ, ಮತ್ತೆ ಆ ನೀರೇನಾಗುತ್ತೆ ನದಿ ಸಾಗರಗಳಿಗೆಲ್ಲ ಸೇರುತ್ತೆ, ರಿವರ್ಸಿಗೆ, ಲೇಕ್ಸಿಗೆ. ಓಕೆ, ಆ ನೀರು ಮತ್ತೆ ಎವೋಪ್ರೇಟ್ ಆಗಿ, ಓಕೆ, ವಾಟರ್ ವೇಪರ್ ಆಗಿ ಕನ್ವರ್ಟ್ ಆಗಿ ಮತ್ತೆ ಸ್ಕೈಗೆ ಸೇರಿಕೊಂಡು ಅಲ್ಲೇನು ಫಾರ್ಮ್ ಆಗುತ್ತೆ, ಕ್ಲೌಡ್ಸ್ ಫಾರ್ಮ್ ಆಗುತ್ತೆ, ಮೋಡಗಳು ಆಗುತ್ತೆ, ಮತ್ತೆ ಆ ಕ್ಲೌಡ್ಸಿಂದ ಮತ್ತೆ ರೈನ್ ಡೌನ್ ಆನ್ ಅರ್ತ್, ಭೂಮಿ ಮೇಲೆ ಮತ್ತೆ ಮಳೆಯಾಗಿ ಅದು ಬರುತ್ತೆ. ದಿಸ್ ಈಸ್ ವಾಟರ್ ಸೈಕಲ್. ಓಕೆ, ಲೆಟ್ಸ್ ಎಕ್ಸ್ಪ್ಲೈನ್ ದ ಪೋಯಮ್. ವೆನ್ ಐ ವಾಸ್ ಯಂಗ್ ಐ ಯೂಸ್ ಟು ಥಿಂಕ್ ದಟ್ ವಾಟರ್ ಕೇಮ್ ಫ್ರಮ್ ದಿ ಕಿಚನ್ ಸಿಂಕ್. ತುಂಬ ಈ ಪೋಯೆಟ್ ಹೇಳ್ತಾ ಇದೆ, ಹೆಲೆನ್ ಎಚ್ ಮೂರ್ ಹೇಳ್ತಾ ಇದ್ದಾರೆ, ನಾವು ಚಿಕ್ಕವರಿದ್ದಾಗ ಏನು ಐ ಯೂಸ್ ಟು ಥಿಂಕ್, ನಾನು ಯೋಚನೆ ಮಾಡ್ತಾ ಇದ್ದೆ ದಟ್ ವಾಟರ್ ಕೇಮ್ ಫ್ರಮ್ ದಿ ಕಿಚನ್ ಸಿಂಕ್. ಅಡುಗೆ ಮನೆ ಇರುತ್ತಲ್ವ ಎಲ್ಲರ ಮನೆಯಲ್ಲೂ, ಸಿಂಕ್ ಕೂಡ ಇರುತ್ತೆ, ನೋಡಿದ್ರಲ್ಲ ಸಿಂಕ್, ಹೌದಲ್ವಾ, ಸಿಂಕ್ ಅಂದರೆ ಗೊತ್ತಿರುತ್ತೆ ತಾನೇ, ಆ ಸಿಂಕಲ್ಲಿ ನೀರು ಬರುತ್ತೆ ಅಂತ ತುಂಬ ಚಿಕ್ಕವರಿದ್ದಾಗ ತಿಳ್ಕೊಂಡಿದ್ರಂತೆ. ವೆನ್ ಐ ವಾಸ್ ಯಂಗ್ ಐ ಯೂಸ್ ಟು ಥಿಂಕ್ ದಟ್ ವಾಟರ್ ಕೇಮ್ ಫ್ರಮ್ ದಿ ಕಿಚನ್ ಸಿಂಕ್. ವೆನ್ ದ ಪೋಯೆಟ್ ವಾಸ್ ಯಂಗ್, ಪೋಯೆಟ್ ತುಂಬ ಚಿಕ್ಕವಳಿದ್ದಾಗ ಶಿ ಯೂಸ್ ಟು ಥಿಂಕ್, ಅವಳು ಏನು ಯೋಚನೆ ಮಾಡ್ತಾ ಇತ್ತು, ದಟ್ ದ ವಾಟರ್ ಕೇಮ್ ಫ್ರಮ್ ದಿ ಸಿಂಕ್, ಇಸ್ಂಟ್ ಇಟ್, ಅವಳು ಸಿಂಕಲ್ಲಿ ನೀರು ಬರ್ತಿತ್ತು ಬರುತ್ತೆ ಅಂತ ಅಂದ್ಕೊಂಡಿಲ್ಲಂತೆ ಚಿಕ್ಕವಳಿದ್ದಾಗ ಪೋಯೆಟ್. ಓಕೆ, ನೌ ಯು ಆರ್ ಆಲ್ ನೋ ದಟ್ ವೇರ್ ಡಸ್ ವಾಟರ್ ಕಮ್ ಫ್ರಮ್, ಈಗ ನಿಮಗೆ ತಿಳ್ಕೊಂಡಿದ್ರಲ್ವಾ ನೀರು ಎಲ್ಲಿಂದ ಬರುತ್ತೆ ಅಂತ. ಓಕೆ, ನೆಕ್ಸ್ಟ್, ಬಟ್ ನೌ ಐ ಆಮ್ ಓಲ್ಡರ್ ಆ್ಯಂಡ್ ಐ ನೋ ದಟ್ ವಾಟರ್ ಕಮ್ಸ್ ಫ್ರಮ್ ರೈನ್ ಆ್ಯಂಡ್ ಸ್ನೋ. ಬಟ್ ನೌ ಸೋ ವೆನ್ ದ ಪೋಯೆಟ್ ಗ್ರೂ ಅಪ್, ಓಕೆ, ಓಲ್ಡರ್ ಮೀನ್ಸ್ ಅವಳು ಬೆಳೆದಿದ್ದಾಳೆ, ದೊಡ್ಡವಳಾಗಿದ್ದಾಳೆ ಅಂತ. ಓಕೆ, ಬಟ್ ನೌ ಐ ನೌ ಶೀ ಈಸ್ ಓಲ್ಡರ್ ಆ್ಯಂಡ್ ಶಿ ನೋ ದ ವಾಟರ್ ಕಮ್ಸ್ ಫ್ರಮ್ ರೈನ್ ಆ್ಯಂಡ್ ಸ್ನೋ, ಮಳೆ ಮತ್ತು ಮಂಜಿನಿಂದ ನೀರು ಬರುತ್ತೆ ಅಂತ ಅವಳು ಬೆಳೆದ್ಮೇಲೆ, ದೊಡ್ಡವಳಾದ್ಮೇಲೆ, ಗ್ರೂ ಅಪ್, ಓಕೆ, ಬೆಳೆದ್ಮೇಲೆ ಅವಳು ಅಂದ್ಕೊಳ್ತಾಳೆ, ಗೊತ್ತಾಗುತ್ತೆ ಅವಳಿಗೆ. ಮುಂಚೆ ಚಿಕ್ಕವಳಿದ್ದಾಗ ಕಿಚನ್ ಸಿಂಕಿಂದ ಬರುತ್ತೆ ನೀರು ಅಂತ ಅಂದ್ಕೊಂಡಿಲ್ಲ ಅಲ್ವಾ, ಆದರೆ ಅವಳು ಯಾವಾಗ ಬೆಳೆದು ದೊಡ್ಡವಳಾದ್ಲು ಆಗ ಅವಳಿಗೆ ಅರ್ಥ ಆಯಿತು ಏನಂತ, ದ ವಾಟರ್ ಕಮ್ಸ್ ಫ್ರಮ್ ರೈನ್ ಆ್ಯಂಡ್ ಸ್ನೋ. ಓಕೆ, ನೆಕ್ಸ್ಟ್ ಮೂವ್ ಟು ಅದರ್ ಸ್ಟ್ಯಾಂಜಾ. ಇಟ್ ಸ್ಟೇಸ್ ದೇರ್ ವೈಟಿಂಗ್ ಇನ್ ದ ಸ್ಕೈ ಇನ್ ಕ್ಲೌಡ್ಸ್ ಅಬೌವ್ ಆರ್ ವರ್ಲ್ಡ್ ಸೋ ಹೈ. ಇಟ್ ಸ್ಟೇಸ್ ದೇರ್ ವೈಟಿಂಗ್ ಇನ್ ದ ಸ್ಕೈ ಇನ್ ಕ್ಲೌಡ್ಸ್ ಅಬೌವ್ ಆರ್ ವರ್ಲ್ಡ್ ಸೋ ಹೈ. ಸೊ ಇಟ್ ಮೀನ್ಸ್ ದಟ್ ಆಲ್ ದಿ ವಾಟರ್ ವೇಪರ್ಸ್ ಜಸ್ಟ್ ದೇರ್ ಇನ್ ದ ಸ್ಕೈ. ವಾಟರ್ ವೇಪರ್ಸ್ ಎಲ್ಲ ಎಲ್ಲಿರುತ್ತೆ, ಸ್ಕೈನಲ್ಲಿರುತ್ತೆ, ಹೌದಲ್ವಾ. ಇಲ್ಲಿ ಇಟ್ ರೆಫರ್ಸ್ ಟು ವಾಟರ್. ಓಕೆ, ವಾಟರ್ ಸ್ಟೇಸ್ ದೇರ್ ವೈಟಿಂಗ್ ಇನ್ ದ ಸ್ಕೈ, ಸ್ಕೈನಲ್ಲಿ ವೈಟ್ ಮಾಡ್ತಾ ಇರುತ್ತೆ. ಆ್ಯಸ್ ವಾಟರ್ ವೇಪರ್ಸ್ ಜಸ್ಟ್ ದೇರ್ ಇನ್ ದ ಸ್ಕೈ ಇಟ್ ಫಾರ್ಮ್ಸ್ ಕ್ಲೌಡ್ಸ್. ಅದೇನು ಮಾಡುತ್ತೆ, ವಾಟರ್ ವೇಪರ್ಸ್ ಎಲ್ಲ ಸ್ಕೈನಲ್ಲಿ ಹೋಗಿ ಇಟ್ ಫಾರ್ಮ್ಸ್ ಕ್ಲೌಡ್ಸ್, ಮೋಡಗಳನ್ನಾಗಿ ಫಾರ್ಮ್ ಆಗುತ್ತೆ ಆ ವಾಟರ್ ವೇಪರ್. ಇಟ್ ಹೈ ಇನ್ ದ ಸ್ಕೈ, ಅದು ಎಲ್ಲಿರುತ್ತೆ, ತುಂಬ ಮೇಲಿದೆ ಸ್ಕೈ, ತುಂಬ ದೂರ ಆಗುತ್ತಲ್ವ, ಸೊ ಇಟ್ ಈಸ್ ಸೋ ಹೈ. ಓಕೆ, ಆ್ಯಂಡ್ ವೆನ್ ಇಟ್ ಫಾಲ್ಸ್ ಇಟ್ ಫ್ಲೋಸ್ ಅಲಾಂಗ್ ಆ್ಯಂಡ್ ಸ್ಪ್ಲ್ಯಾಷಸ್ ಔಟ್ ಎ ವಾಟರಿ
song. Next. So now all the time water droplets join together. ಹೌದಲ್ವಾ? ಏನಾಗುತ್ತೆ ಮಳೆ ಬಂದಾಗ ವಾಟರ್ ಡ್ರಾಪ್ ಒಂದೊಂದು ಡ್ರಾಪ್ ಕೂಡ ಏನಾಗುತ್ತೆ ಜಾಯಿನ್ ಟುಗೆದರ್ ಸೇರುತ್ತೆ ಅಲ್ವಾ, ಒಂದೊಂದು ಒಂದೊಂದು ಸೇರುತ್ತೆ ಜಾಯಿನ್ ಟುಗೆದರ್ ಇಟ್ ಬಿಕಮ್ಸ್ ಕ್ಲೌಡ್ಸ್. ಏನಾಗುತ್ತೆ ಆ ವಾಟರ್ ವೇಪರ್ ಎಲ್ಲ ಸ್ಕೈನಲ್ಲಿ ಹೋಗಿ ಒಂದೊಂದು ಹನಿನೂ ಕೂಡ ಏನಾಗುತ್ತೆ ಇಟ್ ಫಾರ್ಮ್ಸ್ ಆಸ್ ಕ್ಲೌಡ್ಸ್, ಮೋಡಗಳಾಗಿ ಕನ್ವರ್ಟ್ ಆಗುತ್ತೆ. ಓಕೆ, ಕ್ಲೌಡ್ ಬಿಕಮ್ ಹೆವಿ ಇಟ್ ಫಾಲ್ಸ್ ಡೌನ್ ಹೆವಿಲಿ. ಆಗ ಆ ಮೋಡಗಳೆಲ್ಲ ತುಂಬ ಹೆವಿ ಆಗುತ್ತೆ, ತುಂಬ ಬಾರ್ ಆಗುತ್ತೆ. ಇಟ್ ಫಾಲ್ಸ್ ಡೌನ್ ಹೆವಿಲಿ, ಆವಾಗ ಜೋರಾಗಿ ಮಳೆ ಬರುತ್ತೆ ಅಂತ. ಓಕೆ, ನೆಕ್ಸ್ಟ್. ಆ್ಯಸ್ ಈಚ್ ರೈನ್ ಡ್ರಾಪ್ಸ್ ಈಸ್ ಜಾಯಿನ್ಡ್ ಬೈ ಮೋರ್ ಆ್ಯಂಡ್ ರಷಸ್ ಟು ದಿ ಓಷನ್ ಶೋರ್ ಆರ್ ಟು ಎ ಲೇಕ್ ಎ ಬ್ರೂ ಎ ಸ್ಟ್ರೀಮ್ ಫ್ರಮ್ ವಿಚ್ ಇಟ್ ರೈಸಸ್ ಜಸ್ಟ್ ಲೈಕ್ ಸ್ಟೀಮ್ ಬಟ್ ವೈಲ್ ಇಟ್ಸ್ ಡೌನ್ ಹಿಯರ್ ವಾಟ್ ಡು ಯು ಥಿಂಕ್ ಸಮ್ ಡಸ್ ಗೋ ಟು ದಿ ಕಿಚನ್ ಸಿಂಕ್. ಓಕೆ, ಆ್ಯಂಡ್ ಹಿಯರ್ ಸೊ ವೇರ್ ಡಸ್ ಆಲ್ ದಿ ವಾಟರ್ ಗೋ? ಹಾಗಾದರೆ ನೀರು ಎಲ್ಲಿಗೆ ಹೋಗುತ್ತೆ? ಇಟ್ ಗೋಸ್ ಬ್ಯಾಕ್ ಟು ದಿ ಓಷನ್ಸ್. ಹೌದಲ್ವಾ? ಈಗ ಆ್ಯಸ್ ಈಚ್ ರೈನ್ ಡ್ರಾಪ್ ಈಸ್ ಜಾಯಿನ್ಡ್ ಬೈ ಮೋರ್ ಆ್ಯಂಡ್ ರಷಸ್ ಟು ದಿ ಓಷನ್ ಶೋ. ಆ ರೈನ್ ಡ್ರಾಪ್ಸ್ ಮಳೆ ಎಲ್ಲ ಬಿದ್ದಿರೋ ಹನಿಗಳೆಲ್ಲ ಏನಾಗುತ್ತೆ ಜಾಯಿನ್ ಟುಗೆದರ್. ಓಕೆ, ಜೊತೆಗೆ ಸೇರಿ ಏನಾಗುತ್ತೆ ರಷಸ್ ಅನ್ ಮೀನ್ಸ್ ಮೂವ್ ಟು ದಿ ಓಷನ್ ಶೋರ್. ಏನು ಸಮುದ್ರ ಸಾಗರಗಳ ದಡಕ್ಕೆ ಇದೇನಾಗುತ್ತೆ ರೈನ್ ಡ್ರಾಪ್ಸ್ ಎಲ್ಲ ಸೇರುತ್ತೆ ಅಂತ. ಅಥವಾ ಆರ್ ಟು ಎ ಲೇಕ್, ಲೇಕ್ಸ್ಗಳಿಗೆ ಹೋಗುತ್ತೆ. ಆರ್ ಎ ಬ್ರೂಕ್, ಬ್ರೂಕ್ ಮೀನ್ಸ್ ಎ ಸ್ಮಾಲ್ ರಿವರ್ ಅಂತ. ಓಕೆ, ಲೇಕ್ಸ್ಗೆ ಸೇರುತ್ತೆ ಆ ರೈನ್ ಡ್ರಾಪ್ಸು. ಮತ್ತೆ ಆರ್ ಎ ಬ್ರೂಕ್, ಬ್ರೂಕ್ ಮೀನ್ಸ್ ಎ ಸ್ಮಾಲ್ ರಿವರ್ ಅಂತ, ಚಿಕ್ಕ ಚಿಕ್ಕ ನದಿಗಳಿಗೆ ಸೇರುತ್ತೆ. ಆ್ಯಂಡ್ ಎ ಸ್ಟ್ರೀಮ್, ಸ್ಟ್ರೀಮ್ ಮೀನ್ಸ್ ಎ ಸ್ಮಾಲ್ ನ್ಯಾರೋ ರಿವರ್, ಕಿರಿದಾದ ಸ್ಟ್ರೀಮ್ ನದಿ ಇರುತ್ತಲ್ಲ ಅದಕ್ಕೂ ಕೂಡ ಆ ರೈನ್ ಡ್ರಾಪ್ ಸೇರುತ್ತೆ. ಫ್ರಮ್ ವಿಚ್ ಇಟ್ ರೈಸಸ್ ಜಸ್ಟ್ ಲೈಕ್ ಸ್ಟೀಮ್. ಓಕೆ, ನಾಟ್ ಓನ್ಲಿ ಓಷನ್ಸ್. ಓಕೆ, ಓಷನ್ಸ್ಗೆ ಮಾತ್ರ ಸೇರಲ್ಲ ಆ ರೈನ್ ಡ್ರಾಪ್ಸ್, ಲೇಕ್ಸ್ ಸೇರುತ್ತೆ, ಬ್ರೂಕಿಗೆ ಸೇರುತ್ತೆ, ಸ್ಮಾಲ್ ರಿವರಿಗೆ, ಮತ್ತು ಸ್ಟ್ರೀಮಿಗೂ ಕೂಡ ಸೇರುತ್ತೆ. ಫ್ರಮ್ ವಿಚ್ ಇಟ್ ರೈಸಸ್ ಜಸ್ಟ್ ಲೈಕ್ ಸ್ಟೀಮ್. ಓಕೆ, ಸ್ಟೀಮ್ ಮೀನ್ಸ್ ಹಾಟ್ ಗ್ಯಾಸ್ ದಟ್ ವಾಟರ್ ಚೇಂಜಸ್ ಇನ್ ಟು ವೆನ್ ಇಟ್ಸ್ ಬಾಯ್ಸ್. ಓಕೆ, ಬಟ್ ವೈಲ್ ಇಟ್ಸ್ ಡೌನ್ ಹಿಯರ್ ವಾಟ್ ಡು ಯು ಥಿಂಕ್? ಆದರೆ ಅದು ಸ್ಟೀಮ್, ಅದೇ ನೀರು ಆವಿಯಾಗಿ ಹೋಗುತ್ತಲ್ವ ಹೀಟಾಗಿ, ಅದಾದಮೇಲೆ ಮತ್ತೆ ಬಟ್ ವೈಲ್ ಇಟ್ಸ್ ಡೌನ್, ಮತ್ತೆ ಅದು ಆಕಾಶದಲ್ಲಿ ಕ್ಲೌಡ್ಸಿಂದ ಮತ್ತೆ ನೀರು ಕೆಳಗಡೆ ಬಂದಾಗ ಡೌನ್ ಹಿಯರ್ ವಾಟ್ ಡು ಯು ಥಿಂಕ್? ಆಗ ನೀವೇನು ಯೋಚನೆ ಮಾಡ್ತೀರಾ? ಸಮ್ ಡಸ್, ಕೆಲವರು ಏನಂತ ಅಂದ್ಕೊಳ್ತಾರೆ, ಇಟ್ ಗೋಸ್ ಟು ದಿ ಕಿಚನ್ ಸಿಂಕ್. ಸಮ್ ಡಸ್ ಗೋ ಟು ದಿ ಕಿಚನ್ ಸಿಂಕ್, ಕಿಚನ್ ಸಿಂಕಲ್ಲಿ ಆ ನೀರು ಬರುತ್ತೆ ಅಂತ ಕೆಲವರು ಥಿಂಕ್ ಮಾಡ್ತಾರೆ ಅಂತ ಹೇಳ್ತಾರೆ. ಓಕೆ, ಇದು ದಿಸ್ ಇಸ್ ಯುವರ್ ಪೋಯಮ್. ವಾಟರ್ ಸೈಕಲ್ ಅಂದರೆ ಗೊತ್ತಾಯ್ತಲ್ವಾ, ಎಲ್ಲಿಂದ ನೀರು ಬರುತ್ತೆ, ವಾಟರ್ ಬರುತ್ತೆ ಅಂತ, ಮತ್ತೆ ಎಲ್ಲಿ ಎವಾಪರೇಟ್ ಆಗಿ ಹೋಗುತ್ತೆ, ಅಲ್ಲೇನು ಫಾರ್ಮ್ ಆಗುತ್ತೆ, ಮತ್ತೆ ರಿಟರ್ನ್ ಮತ್ತೆ ಅರ್ತ್ಗೆ ಏನಾಗಿ ಬರುತ್ತೆ ಅಂತೆಲ್ಲ ಅದ್ರ ಬಗ್ಗೆ ಈ ವಾಟರ್ ಸೈಕಲಲ್ಲಿ ವಿವರಣೆ ಇದೆ. ಓಕೆ, ಸೊ ಐ ಥಿಂಕ್ ಯು ಆರ್ ಆಲ್ ಅಂಡರ್ಸ್ಟುಡ್ ಇಟ್ ವೆಲ್. ಓಕೆ, ಸ್ಟೀಮ್ ಅಂದರೆ ನೀರು ಬಾಯ್ಲ್ ಆದಾಗ, ಬಿಸಿ ಆದಾಗ ಅದು ಎವಾಪರೇಟ್ ಆಗುತ್ತಲ್ವಾ ಗ್ಯಾಸಿಯಸ್ ಸ್ಟೇಟಿಗೆ ಬಂದು, ಅದಕ್ಕೆ ಸ್ಟೀಮ್ ಅಂತ ಹೇಳ್ತಾರೆ. ಓಕೆ, ಲೆಟ್ಸ್ ಮೂವ್ ಟು ದಿ ಎಕ್ಸಸೈಸ್. ಫಸ್ಟ್ ಒನ್, ರೀಡ್ ದ ಪೋಯಮ್, ಕಂಪ್ಲೀಟ್ ದ ಫಾಲೋಯಿಂಗ್ ಸೆಂಟೆನ್ಸಸ್. ಫಸ್ಟ್ ಒನ್, ವೆನ್ ದ ಪೋಯಟಿಸ್ ವಾಸ್ ಎನ್ ಶಿ ಥಾಟ್ ದಟ್ ವಾಟರ್ ಡ್ಯಾಶ್ ಅಂತ ಇದೆ, ವೆನ್ ದ ಪೋಯಟಿಸ್. ಓಕೆ, ಪೋಯಟಿಸ್ ಈಸ್ ಎ ಫೀಮೇಲ್ ಜೆಂಡರ್ನು, ಹಾಗಾಗಿ ಪೋಯೆಟ್ ಮೇಲ್ ಜೆಂಡರ್ ಆಗುತ್ತೆ, ಅದಕ್ಕೆ ಫೀಮೇಲ್ ಜೆಂಡರ್ ಏನು ಫೀಮೇಲ್ ಫಾರ್ಮ್ ಪೋಯಟಿಸ್ ಅಲ್ವಾ. ಆ ಪೋಯಟಿಸ್ ಹೆಂಗಾದಾಗ ಶಿ ಥಾಟ್ ದಟ್, ಅವಳಿಗೆ ಏನು ಅಂದ್ಕೊಂಡಿದ್ರು, ದಟ್ ವಾಟರ್ ಕಮ್ಸ್ ಫ್ರಮ್ ಕಿಚನ್ ಸಿಂಕ್ ಅಲ್ವಾ, ಕೇಮ್ ಫ್ರಮ್ ದಿ ಕಿಚನ್ ಸಿಂಕ್. ಕಿಚನ್ ಸಿಂಕ್. ಓಕೆ, ನೆಕ್ಸ್ಟ್. ನೌ ಶಿ ಈಸ್ ಓಲ್ಡರ್, ಅವಳು ಬೆಳೆದು ದೊಡ್ಡವಳಾದ್ಮೇಲೆ ಶಿ ನೋಸ್ ದಟ್ ವಾಟರ್, ಹಾಗಾಗಿ ವಾಟರ್ ಎಲ್ಲಿಂದ ಬರುತ್ತೆ ಅಂತ ಗೊತ್ತಾಯ್ತಲ್ಲ ಅವಳಿಗೆ ಎಲ್ಲಿಂದ. ನೌ ಶಿ ಈಸ್ ಓಲ್ಡರ್, ಶಿ ನೋಸ್ ದಟ್
water came from rain and snow, isn't it? Next, third one. Some does go to the kitchen sink. Kitchen sink. Okay, now I stop here, children. In the next class, I will continue the next activities. Okay, today's homework: write this water cycle poem one time in your homework notebook. Okay, the water cycle poem idella idana one time in homework book alli bariri. Okay, this is your HW. See you in the next class. Thank you.